ಹೆಲೋ ಗೈಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ತುಂಬ ದಿನ ಆಯಿತು ರೋಸ್ಟ್ ಮಾಡೋ ವಿಡಿಯೋ ಮಾಡಿ. ಸ್ವಲ್ಪ ಟಿಕ್ಟಾಕ್ ವಿಡಿಯೋ ಸಿಕ್ಕಿದೆ, ಅದನ್ನು ನಮಗೆ ಸರಿಯಾಗಿ ರೋಸ್ಟ್ ಮಾಡುವ. ಸೊ ಲೆಟ್ಸ್ ಸ್ಟಾರ್ಟ್. ಗೈಸ್, ನಮಗೆ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡುವ. ಫಕ್, ಇದೇನೋ ಒಂದು ವಿಚಿತ್ರ ಪ್ರಾಣಿ ಥರ ಮುಖವನ್ನು ಅಂತ ಮಾಡ್ತಿದ್ದಾನೆ ಅವನು. ಅದರಲ್ಲಿ ಬೇರೆ ಹಿಂದೆ ಇಬ್ಬರು ಅವನ ಶಿಷ್ಯಗಳು ಹೆದರ್ಕೊಳ್ಳೋಕ್ಕೆ ಅವನು ನೋಡಿ ಅಂತ ಹೇಳಿ ಅವ್ನು ದುಡ್ಡು ಕೊಟ್ಟು ತರಿಸಿದಂತ ಅವರನ್ನು ಆ ಥರ ಮಾಡ್ತಿದ್ದಾರೆ. ಅದು ಸಾಯ್ಲಿ, ಅಲ್ಲಿ ಡ್ಯೂಯೇಟ್ ಮಾಡಲಿಕ್ಕೆ ಒಬ್ಳು ಹುಡುಗಿ. ಎಷ್ಟು ಎಕ್ಸೈಟ್ಮೆಂಟ್ ಅಂತ ಹೇಳಿದ್ರೆ ಅವನ ಮುಖವನ್ನು ಅಂತ ಮಾಡುವಾಗ ಇವಳು ಅಷ್ಟು ಎಕ್ಸೈಟ್ಮೆಂಟ್. ಫಕ್, ಥಿಂಕ್ ಮಾಡ್ಲಿಕ್ಕೆ ಕೂಡ ಆಗಲ್ಲ ನನಗೆ. ಅವರಿಗೆ ಫ್ರೀಯಾಗಿ ಒಂದು ಮೀಲ್ ವೋಚರ್ ಕೊಟ್ಟರು ಕೂಡ ಉಂಟಲ್ಲ, ಅವಳಿಗೆ ಇಷ್ಟು ಖುಷಿ ಆಗಲ್ಲ. ಜಸ್ಟ್ ಅವನ ಮುಖ ನೋಡುವಾಗ ಅವಳಿಗೆ ಅಷ್ಟು ಎಕ್ಸೈಟ್ಮೆಂಟ್ ಆಗಿದೆ. ಸೊ ಬಾಯ್ಸ್, ನಿಮ್ಮ ನೋಡಿ ಹುಡುಗಿಯರು ಫ್ಲ್ಯಾಟ್ ಆಗಬೇಕಾ? ನಿಮಗೆ ಬಿಯರ್ಡ್ ಉಂಟಾ? ನಿಮಗೆ ಕ್ಯೂಟ್ ಸ್ಮೈಲ್ ಇದೆಯಾ? ನೀವು ಹಾನೆಸ್ಟಾ? ನೀವು ಲಾಯಲಾ? ಇದು ಯಾವುದೂ ಮ್ಯಾಟರ್ ಆಗಲ್ಲ, ಗೊತ್ತಾಯ್ತಲ್ಲ? ನೀವು ಜಸ್ಟ್ ಈ ಒಂದು ಎಕ್ಸ್ಪ್ರೆಷನ್ನ ಕಲೀರಿ. ಅಂತ ಮಾಡೋ ಎಕ್ಸ್ಪ್ರೆಷನ್ನ ಕಲ್ತ್ರ ನೀವು ಹುಡುಗಿಯರು ನಿಮ್ಮ ಪಾಕೆಟಲ್ಲಿ. ಇದು ನಾನು ಗ್ಯಾರಂಟಿ ನಿಮಗೆ. ಆ್ಯಂಡ್ ನೀವು ಎಲ್ಲ ಹುಡುಗಿಯರ ಹತ್ರ ಹೋಗಿ ಟ್ರೈ ಮಾಡಬೇಡಿ. ಜಸ್ಟ್ ಟಿಕ್ಟಾಕ್ ಹುಡುಗಿಯರು ಮಾತ್ರ ನಿಮ್ಮ ಪಾಕೆಟಲ್ಲಿ ಆಗ್ತಾರೆ. ಬೇರೆಯವರೆಲ್ಲ ಚಪ್ಪಲಿ ಎಗ್ದೊಡಿತಾರೆ, ಏನೋ ನಿನ್ನ ಮುಖ ಈ ಥರ ಅಂತೇಳಿ. ಗೈಸ್, ನಮಗೆ ನೆಕ್ಸ್ಟ್ ವಿಡಿಯೋ ನೋಡುವ. ನನ್ನ ಮನಸ್ಸೊಸೆಯಾಗಿ ಬರುವೆಯಾ ನೀ ಹೇಳು. ಅದೆಂತ ಅಮ್ಮನ ಸೊಸೆಯಾಗಿ ನೀನೇ ಹೋಗೋದೇ? ಮತ್ತೆ ನೀನು ಕೇಳೋದು ಯಾಕೆ? ಹೋಗಲ್ಲ ಅವ್ನು, ಮತ್ತೆ ಕೇಳೋದು ಯಾಕೆ? ಅದರಲ್ಲಿ ಎಂತೆಲ್ಲ ಜಸ್ಟ್ ಒಂದು ಜೆಂಡರ್ ಚೇಂಜ್ ಮಾಡಲಿಕ್ಕೆ ಮಾತ್ರ ಬಾಕಿ. ನೀನೇ ಹೋಗು ಸೊಸೆಯಾಗಿ, ಅದನ್ನು ಆ್ಯಕ್ಟ್ ಮಾಡಿ ತೋರಿಸ್ಬೇಕಂತ ಇದೆಯಾ? ಅದರಲ್ಲೇ ಒಂದು ಹೆಸನಾಟಕ ಪಬ್ಲಿಕ್ಗೆ ತೋರಿಸೋದು. ಅದರಲ್ಲಿ ಅವನಿಗೆ ಹೇಳಿದಲ್ಲ, ಅವನ ಆಪೋಸಿಟ್ನಲ್ಲಿ ಇರುವವಳಿಗೆ ಹೇಳಿದ ಅಂತ ಕೂಡ ಗೊತ್ತಾಗೋದಿಲ್ಲ. ಅವನ ಆ್ಯಕ್ಟ್ ನೋಡಿದ್ರೆ ಅವನಿಗೆ ಸ್ವಂತ ಹೇಳಿ ಆಗಿದೆ. ಕಂಟಿನ್ಯೂ ಮಾಡುವ. ಕನಸಲು ನೀ ಕಾಣುವೆ, ಈ ನಿದ್ದೆಯ ನೀ ಕದಿಯುವೆ. ಅಲ್ಲ, ಸಾಮಾನ್ಯ ಎಲ್ಲರೂ ಬೆಡ್ಡಲ್ಲಿ ಮಲಗೋದು. ಇದೊಂದು ವಿಚಿತ್ರ ಪ್ರಾಣಿ ನಿಂತ್ಕೊಂಡು ಮಲಗೋದು. ಇದು ಟಿಕ್ಟಾಕರ್ಸ್ಗೆ ಮಾತ್ರ ಆಗುವಂಥ ಒಂದು ಟ್ಯಾಲೆಂಟ್. ನಿಮಗೆ ಈ ಥರ ಮಲಗಬೇಕಾ? ನೀವು ಟಿಕ್ಟಾಕರ್ ಆಗಿ. ಅಂತ ಟಿಕ್ಟಾಕರ್ ಆಗಲೇಬೇಕು ನೀವು, ನಿಮ್ಗೆ ಈ ಟ್ಯಾಲೆಂಟ್ ಬೇಕಂದ್ರೆ. ನವಿಲು ಕಣ್ಣಿನ ಹೆಣ್ಣೆ ನಕಂಡೆ ನಿನ್ನ ಫೋಟೋ. ನವಿಲು ಹೆಣ್ಣಿನ ಕಣ್ಣು, ಬಹಳ ಡಿಫ್ರೆನ್ಸ್ ಇದೆ ಇದರಲ್ಲಿ. ಎರಡರಲ್ಲಿ ಬಹಳ ಡಿಫ್ರೆನ್ಸ್ ಇದೆ. ಸಾಮಾನ್ಯ ಉಂಟಲ್ಲ, ಎಲ್ರಿಗೆ ತಲೆಗೆ ಎಡ್ ಬೀಳೋದು ಕೇಳಿದ್ದೀನಿ, ಇವನಿಗೆ ತಿಕ್ಕಕ್ಕೆ ಬಿದ್ದಿಲ್ಲ ಅಂತ ಆ ಥರ ಆಡ್ತಿದ್ದಾನೆ ಇವನು. ಅದರಲ್ಲಿ ಅವನ ಎಕ್ಸ್ಪ್ರೆಷನ್ ನೋಡಿ ಅಂತೆ. ಬೋಸಿಡಿಕೆ ಒಳ್ಳೆ ಮಾಮ ಥರ ಕಾಣ್ತಿದ್ಯಾ ನೀನು. ಗೈಸ್, ನಮಗೆ ನೆಕ್ಸ್ಟ್ ವಿಡಿಯೋ ನೋಡುವ. ಶ್ರೀಮಂತರ ಜಗಳ. ನಮ್ಮಂತವರ ಜಗಳ. ಮೇ ಬಿ ಆಗಿರ್ಬೋದಲ್ಲ, ಆಗಿರ್ಬೋದು. ಸೊ ಗೈಸ್, ನಮಗೆ ನೆಕ್ಸ್ಟ್ ವಿಡಿಯೋ ನೋಡುವ. ಅಲ್ಲಲ್ಲ, ಇದು ಹುಡುಗಿಯರು ಮಾಡಿರೋದಲ್ಲ ವಿಡಿಯೋ. ಒಮ್ಮೆ ಥಿಂಕ್ ಮಾಡಿ ಅಂತೆ. ಫಸ್ಟ್ ಹುಡುಗಿಯರಿಬ್ಬರು ಈ ಥರ ಜಗಳಾಡ್ತಾರೆ, ಆ್ಯಂಡ್ ಒಬ್ಳು ಆ ಕಡೆ ಇನ್ನೊಬ್ಳ ಹತ್ರ ಹೋಗಿ ಹೇಳ್ತಾರೆ ಅವಳು ಸರಿ ಇಲ್ಲ ಅಂತೇಳಿ, ಅವಳು ಹಾಗೆ ಹೀಗೆ ಅಂತೇಳಿ. ಈ ಕಡೆ ಇವಳು ಇನ್ನೊಬ್ಳ ಹತ್ರ ಹೋಗಿ ಹೇಳ್ತಾರೆ ಇವಳು ಸರಿ ಇಲ್ಲ, ಇವಳು ಹಾಗೆ ಹೀಗೆ ಅಂತೇಳಿ ಹೇಳ್ತಾರೆ. ಅಟ್ ಲಾಸ್ಟ್ ಫೈನಲಿ ಈ ಥರ ಜಗಳ ಆಗುತ್ತೆ. ಜಗಳ ಅದರಲ್ಲಿ ಹುಡುಗಿಯರಿಗೆ ರಿಚ್ನವರು ಈ ಥರ ಜಗಳ, ಪೂರ್ನವ್ರು ಈ ಥರ ಜಗಳ, ಆ ಥರ ಅಂತ ಏನಿಲ್ಲ. ರಿಚ್ ಆದರೂ ಪೂರ್ ಆದರೂ ಜಗಳ ಹುಡುಗಿಯರು ಮಾಡೋದು ಈ ಥರನೇ. ಹೇಗಂತ ಹೇಳಿದ್ರೆ ನಮ್ಮ ಈ ನಾಯಿಗಳೆಲ್ಲ ಕಿರ್ಚಾಡಿಕೊಂಡಿರುತ್ತಲ್ಲ ಆ ಥರ.
ನಮಗೆ ನೆಕ್ಸ್ಟ್ ವಿಡಿಯೋ ನೋಡುವ. 1 day into growing a beard, 3 days into growing a beard, 7 days into growing a beard, 14 days into growing a beard, 21 days into growing a beard. ವಾಹ್, ಎಂತ ಬಿಯರ್ಡ್! 21 ಡೇಸಲ್ಲಿ ಈ ಥರ ಕೂಡ ಗ್ರೋ ಆಗಿದೆ ಇವನ ಬಿಯರ್ಡ್. ನನ್ನ ಲೈಫಲ್ಲಿ ಕೂಡ ನಾನು ನೋಡಲಿಲ್ಲ ಈ ಥರ ಬಿಯರ್ಡ್. ಈ ಥರ ಹೆಸ್ನಡ್ಕ ವಿಡಿಯೋ ನೋಡೋಕ್ಕೆ ಅವನಿಗೆ ಚಪ್ರಿ ಫ್ಯಾನ್ಸ್ ಬೇರೆ ಇರ್ತಾರೆ ಟಿಕ್ಟಾಕಲ್ಲಿ. ಅರ್ಧ ಗಂಟೆಯಲ್ಲಿ ಒಂದು 5 ಶರ್ಟ್ ಟಿ ಶರ್ಟ್ ಅನ್ನು ಚೇಂಜ್ ಮಾಡಿಕೊಂಡು ಬಂದು 1 day of growing a beard, 3 day of growing a beard, 7 day of growing a beard ಇಷ್ಟೇ ಮಾಡಿರೋದು. ಈ ಅರ್ಧ ಗಂಟೆಯಲ್ಲಿ ಉಂಟಲ್ಲ ಅವನ ಪ್ಯೂಬಿಕ್ ಹೇರ್ ಅರ್ಧ ಸೆಂಟಿಮೀಟರ್ ಕೂಡ ಗ್ರೋ ಆಗಿರ್ಲಿಕ್ಕಿಲ್ಲ ಅವನದು. ಅಲ್ಲ ಬೋಳಿ ಮಗನ ಉಂಟಲ್ಲ, ಹತ್ತಿರದಲ್ಲಿ ಹೋಗಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇಟ್ಟು ನೋಡಿದ್ರು ಕೂಡ ಉಂಟಲ್ಲ ಸಿಂಗಲ್ ಕೂದಲು ಕಾಣಿಸಲ್ಲ. ಇದಕ್ಕಿಂತ ಎಷ್ಟೋ ಬೆಟರ್ ನನ್ನ ಈ ಫ್ರೆಂಡ್ಸ್ಗಳು ಬಿಯರ್ಡ್ ಅಲ್ಲಿದ್ರು ಕೂಡ ಈ ಉಂಟಲ್ಲ ಶೋಕೇನ್ ಮಾಡಲಿಲ್ಲ. ಇವರು ಟಿಕ್ಟಾಕ್ ಕೂಡ ಯೂಸ್ ಮಾಡಲ್ಲ. ಹೇ ಗಾಯ್ಸ್, ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೀನಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಈ ವಿಡಿಯೋದಲ್ಲಿ ಫೇವರೇಟ್ ರೋಸ್ಟಿಂಗ್ ಪಾರ್ಟ್ ಯಾವುದು ಅಂತೇಳಿ ಕೆಳಗೆ ಕಮೆಂಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹೋಗೋ ಮುಂಚೆ ಒಮ್ಮೆ ಚೆಕ್ ಮಾಡಿ ಹೋಗಿ, ಅಲ್ಲಿರೋ ರೆಡ್ ಕಲರ್ ಬಟನ್ನ ಜೋರಾಗಿ ಪ್ರೆಸ್ ಮಾಡಿ. ಆ್ಯಂಡ್ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಥರ ಸಿಗಬೇಕಂತ ಹೇಳಿದರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮಗೇನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ